ನಾನು ಟ್ರಾಫಿಕ್ ಅಲ್ಲಿ ಹೋಗ್ತಿರ್ತೀವಿ, ಯೂಶ್ವಲಿ ನೋಡಿ, ನೀವು ಅಬ್ಸರ್ವ್ ಮಾಡಿ, ನಾವು ಟ್ರಾಫಿಕ್ ಪೊಲೀಸ್ ನೋಡ್ತೀವಲ್ಲ, ನಾವು ಟ್ರಾಫಿಕ್ ಪೊಲೀಸ್ ನೋಡ್ತೀವಿ ಬಿಟ್ರೆ ಅವ್ರ ಮುಖ ಎಂದೂ ನೋಡಲ್ಲ ನಾವು. ಅಂದ್ರೆ ನಮ್ಗೆ ಅವರು ಮನುಷ್ಯರ್ ಅಂತ ಅನ್ಸಲ್ಲ, ಬೇಸಿಕಲಿ ಅವ್ರು ಟ್ರಾಫಿಕ್ ಪೊಲೀಸ್ ಅಷ್ಟೇ. ಅಂದ್ರೆ ಅವ್ರು ಬಿಸಿಲು ನಿಂತ್ಕೊಂಡಿದ್ದಾರೆ, ಅವ್ರಿಗೆ ಗಾಳಿ ಬೆಳಕು ಇದೆ. ಯೂಶ್ವಲಿ ನಮ್ಗೆ ಅದು ನಾವು ಅಬ್ಸರ್ವ್ ಮಾಡಲ್ಲ. ಅಂದ್ರೆ ನಾವು ಮನೆಗೆ ಹೋಗ್ಬೇಕು ಅಥವಾ ನಮ್ದು ಏನೋ ಇರುತ್ತೆ, ಅವ್ರಿಗೂ ಮಗಳು ಹೆಂಡತಿ ಇರ್ತಾರೆ, ಅದೆಲ್ಲ ಬಿಟ್ಟು ಅವ್ರು ಏನೋ ಮಾಡ್ತಿರ್ತಾರೆ. ಅಂದ್ರೆ ನಮ್ಗದು ಪೊಲೀಸ್ ಅಂತ ಅನಿಸ್ತಾನೆ ಬಿಟ್ರೆ ಒಳಗಡೆ ಮನುಷ್ಯ ಗೊತ್ತಾಗಲ್ಲ. ಅದೇ ತರ ಈ ಈ ಇದರಲ್ಲಿ ಅಪ್ಪಾಜಿ ಕೂಡ ಒಬ್ಬ ಪೊಲೀಸ್ ಅನ್ಸಲ್ಲ, ಒಬ್ಬ ಮನುಷ್ಯ ಅನ್ಸ್ತಾರೆ. ಬಟ್ ಆದ್ರೂ ನಿಮ್ ವೆಬ್ಸೈಟ್ ಹೆಂಗೆ ಇರಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ವೈರಸ್ ಗಳು ಬಿಡಿ ಸರ್. ಅಲ್ಲ ಶರ್ಟ್ ಪೀಸ್ ಇಟ್ಸ್ ವೆರಿ ಎಂಡಿಯರಿಂಗ್. ಹೇಳಿ ಅದನ್ನ ಡೈಲಾಗ್ ಮರ್ತ ಹೋಗ್ಬಿಟ್ಟಿದೆ ನನಗೆ. ನಾವು ಹೇಳಿ ಹೇಳಿ ಸೀನ್ ಹೇಳಿ ಫಸ್ಟ್. ಇಲ್ಲ ಆಕ್ಚುಲಿ ನಾವಿಬ್ರು ಯಾವ್ದು ಕೇಸ್ ವಿಚಾರಕ್ಕೆ ಹೋಗಿರ್ತೀವಿ, ಬಟ್ ನಾವು ನಮ್ ಕಡೆ ಆಗೋದಿಲ್ಲ. ಸೊ ನಾನು ಹೋಗಿ ಅವ್ರಿಗೆ ಕೇಸರಿ ಬಾತ್ ಕೊಡ್ತೀನಿ, ಇವ್ರು ಹೋಗಿ ಅವ್ರಿಗೆ ಶರ್ಟ್ ಪೀಸ್ ಕೊಡ್ತಾರೆ. ಸೊ ಇವರು ಕೆಲವು ದಿನ ಆದ್ಮೇಲೆ ಅವ್ರು ವಾಪಸ್ ಬರ್ತಾರೆ. ಅದೇ ಸೀನ್ ಅಲ್ಲಿ ಪಾಪಿ ಪಾಪಿ ನನ್ ಮಕ್ಕಳು ಏನೇನೋ ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ, ಒಬ್ರು ನಿಮ್ ತರ ಪ್ರೀತಿಯಿಂದ ಥ್ಯಾಂಕ್ಸ್ ಕೂಡ ಹೇಳಲ್ಲ. ನೀವು ನೋಡಿದ್ರೆ ಉಪ್ಪಿಟ್ಟು ಶರ್ಟ್ ಪೀಸ್ ಎಲ್ಲ ಕೊಟ್ಟಿದ್ರ ಅದೇ ಡೈಲಾಗು. ನಾವು ಅವ್ರಿಗೆ ತೊಂದರೆ ಕೊಟ್ಟಾಗ ನಾನು ಶರ್ಟ್ ಪೀಸ್ ತಗೊಂಡ್ಬಿಟ್ಟು ನಾನು ಯಾರ ಹತ್ರ ಕೈ ಚಾಚೋನಲ್ಲ, ನಿಮ್ಮ ಹತ್ರ ಶರ್ಟ್ ಕೇಸರಿ ಬಾತ್ ಶರ್ಟ್ ಪೀಸ್ ಹಾಕೊಂಡ್ಬಿಟ್ಟೆ. ಅದಕ್ಕೆ ಹೇಳೋದು, ಈ ಕಾಳು ಬೀಜಗಳ ಸವಾಸಕ್ಕೆ ಹೋಗ್ಬಾರ್ದು ಅಂತ. ಈಗ ಎಂಥ ದೊಡ್ಡ ಗಲಾಟೆ ಆಗುತ್ತೆ ಅಂದ್ರೆ, ಪ್ರೊಡ್ಯೂಸರ್ ರಮ್ಮಿಂಗ್ ದುಡ್ಡು ಕೊಡ್ದಲ್ಲೇ ಇದ್ದಾಗ ಆಯ್ತಲ್ಲ ಗಲಾಟೆ, ಅದಕ್ಕಿಂತ ದೊಡ್ಡ ಗಲಾಟೆ ಆಗುತ್ತೆ. ಹಾಗೆ ಆ ಕ್ಯಾರೆಕ್ಟ್ರಲ್ಲಿ ಒಂದು ಅದು ಹಾಗೆ ಡಿಫ್ರೆಂಟ್ ಆಗಿದೆ ಅನ್ನೋದು ಒಂದು. ಎರಡನೇದು ನನಗೆ ಒಂದ್ಸಲ ಇವ್ರ ಜೊತೆ ಮಾತಾಡ್ತಾ ಹೇಳಿದೆ ನಾನು, ಅಂದರೆ ಅದು ಸ್ವಲ್ಪ ನನಗೆ ಓವರ್ ಆಯ್ತು ಅನ್ನಿಸ್ತಾ ನಂಗೆ ನಿಜ ಹೇಳ್ಬೇಕಂತಂದ್ರೆ. ಬಟ್ ನೀವು ಹೇಳಿದ್ಮೇಲೆ ನನಗೆ ಅದು ಕರೆಕ್ಟ್ ಅನ್ನಿಸ್ತು. ಅದು ಏನಂದ್ರೆ ಅಸಾದುಲ್ಲಾ ಬೇಗ್ ಮಗ, ಅದು ಒಂದು ಉಗಿಯೋ ಸೀನು. ಯಾಕೆ ಸರ್ ನೀವೆಲ್ಲ ಬೇಕಾಗಿತ್ತ ಸರ್ ನಿಮ್ಗೆ ಅಷ್ಟೊಂದು ಅಂತ ಅಂತ ಹೇಳಿದೆ ನಾನು. ಆಮೇಲೆ ನೀವು ಹೇಳ್ತಾ ಇವ್ರ ಬಗ್ಗೆ ಹೇಳಿದ್ರಿ, ಅದು ನೀವು ಹೇಳಿ. ಅಂದ್ರೆ ಅವರು ಅವರೇ ಅಂದ್ರೆ ಅಸದಲ್ಲ ಬೇಗ ಮಾಡ್ರೆ ಬೇಡ ಸರ್ ಅದು ಇವರೇ ಹೇಳಬೇಕು ಅಂತ. ಅದು ನೀವು ಹೇಳಿ ಸರ್. ಕಳಿಸಿ ಏನಿಲ್ಲ, ಅವನು ಚಸ್ವಾ ಅಂತ ಆಕ್ಟರ್, ಅವನು ನನಗೆ ಜೂನಿಯರು ನೀನಾಸಮ್ಮಲ್ಲಿ ಹೋಗ್ಬೇಕಾದ್ರೆ. ಅವನಿಗೆ ಒಂಥರ ನನಗೆ ಹೆಂಗೆ ಉಗಿ ಉಗಿದಂಗೆ ಅಂತ ಅವನಿಗೆ. ಹಂಗಾಗಿ ಅವನು ಅಣ್ಣ ಉಗಿಬೋದಾ, ಏನು ಬೇಜಾರು ಮಾಡ್ಕೊಬೋಣ, ಹಿಂಗೆ ಬಿಲ್ಡಪ್ ಕೊಡ್ತಾ ಇದ್ದ. ನನಗೂ ಕೇಳೋ ತನಕ ಕೇಳಿ ಸಾಕಾಯ್ತು, ಅಲ್ಲಿ ಮ್ಯೂಟ್ ಆಗುತ್ತೆ ನಾನು ಬೈದಿದ್ದು. ಬಟ್ಟೆ ಮುಚ್ಕೊಂಡು ಉಗಿಯಲ್ಲ ಪಾತ್ರ ನೀನು ಮಾಡ್ತಾ ಇರೋದು ಅಂತ ಹೇಳ. ಏನಿಲ್ಲ ಅದರಲ್ಲಿ, ಅವ್ನು ಪಾನ್ ಹಾಕೊಂಡು ನೀರು ಕುಡಿದು ಉಗದ ಅಷ್ಟೇ. ಅದು ಉಗದ ಬಿತ್ತು ಅದಕ್ಚುಲಿಡಸ್ಕೊಳ್ಳೋದ್ ಏನಿರಲಿ. ಇವ್ರು ನೀರು ಕುಡ್ದ ಅಂತ ಹೇಳ್ತಾರೆ, ಬಟ್ ನಾವಲ್ಲಿ ಪಾನ್ ಕೊಟ್ಟು ಚೆನ್ನಾಗಿ ಹಗ್ಸಿ ಎಂಜಲೆಲ್ಲ ಬರ್ಸಿ ಆಮೇಲೆ ನೀರು ಕುಡಿಸಿ ಎಲ್ಲ ಮಾಡಿ ಪ್ರಿಪೇರ್ ಮಾಡಿ ಒಂದು 5 ನಿಮಿಷ ರೆಡಿ ರೆಡಿನಾ ಅಂತ ಇಟ್ಟು ವರ್ರ ಅಂತ ಹೋಗಿತಾರ. ಮಜಾ ಅಂದ್ರೆ ಅವನು ಒಳ್ಳೆ ಈ ನಲ್ಲಿ ನೀರು ಬಿಟ್ಟಂಗೆ ಬಿಡ್ತಾನೆ. ಶಾರ್ಟ್ ಮುಗಿದ್ಮೇಲೆ ನನಗೆ ಸ್ವಿಚ್ ಶೂಟ್ ಆಗ್ತಾ ಇದೆ. ಇವ್ರು ಶಾರ್ಟ್ ಆದ ಕಟ್ಟದಷ್ಟೇ ಏನೋ ನಲ್ಲಿ ನೀರು ಬಿಟ್ಟಂಗೆ ಬಿಡ್ತಾನೆ. ಅವ್ನು ಬಿಟ್ಟಿದ್ದ ನನ್ನ ಬಾಳ್ಗ ಹೋಗ್ಬಿಟ್ಟಿದೆ. ಏನೆಲ್ಲ ಮಾಡ್ಬೇಕು ಆಕ್ಟರ್ ಅನ್ಸ್ಕೊಬೇಕು ಅಂದ್ರೆ ಅದೆಲ್ಲ ಮಾಡ್ತಾ ಇರ್ಬೇಕು. ಅಂಡ್ ಐ ಥಿಂಕ್ ಆನ್ ಆಕ್ಟರ್ಸ್ ಜಾಬ್ ಇಸ್ ಈಸಿ, ವೆರಿ ಈಸಿ ಅನ್ಕೊಂಡ್ಬಿಟ್ರೆ ತುಂಬಾನೇ ಕಷ್ಟ ಅದು. ಬಟ್ ಎಲ್ಲರೂ ಆಕ್ಟರ್ ಆಗಿ ಅವ್ನ ಲೈಫ್ ನಡೀತಾ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ಐ ಥಿಂಕ್ ಎಲ್ಲ ಪ್ರೊಫೆಷನ್ ಅಲ್ಲಿ ಪ್ರೋಸ್ ಅಂಡ್ ಕಾನ್ಸ್, ನೆಗೆಟಿವ್ ಪಾಸಿಟಿವ್ ಇದ್ದೇ ಇರುತ್ತೆ ನಮ್ಮಲ್ಲಿ. ದಟ್ ಇಸ್ ವನ್ ಅಲ್ಲ, ಈ ರೀತಿ ವ್ಯವಸಾಯ ಆದಾಗ್ಲೇ ಅದ ಈಗ ಸಿನಿಮಾ ನಿಮ್ಗೆ ನೈಜತೆ ಅಂತ ಬರೋದು. ಆಮೇಲೆ ಇವತ್ತು ನೋಡಿ, ಅದ ಈಗ ಅಮ್ಮ ಹೇಳ್ದಾಗೆ ಮೇಡಮ್ನ ನಾವು ಗ್ಲ್ಯಾಮರಸ್ ಆಗಿ ತೋರಿಸಿಲ್ಲ ಅಥವಾ ಅವ್ರದನ್ನ ತುಂಬ ವೈಭವೀಕರಿಸಿಲ್ಲ ಹೀರೋ ಅಂತೇಳಿ ಅಥವಾ ಯಾವುದೇ ಅಲ್ಲ, ಎಲ್ಲರೂ ಒಂದು ಪಾತ್ರಗಳ ಥರ ಎಲ್ಲರೂ ಬಿಹೇವ್ ಮಾಡಿದ್ದಾರೆ. ಸೊ ಇಷ್ಟು ನೈಜತೆಯಿಂದ ಇಟ್ಕೊಂಡು ಸರಳವಾಗಿದ್ರು ಚಿತ್ರ. ಸೊ ಇವತ್ತು ನಾವು 50 ದಿವಸ ಹತ್ರ ಹೋಗ್ತಾ ಇದ್ದೀವಿ. ಸೊ ನಿರ್ಮಾಪಕರಿಗೆ ಹಾಕಿದ ಬಂಡವಾಳ ಬಂದ ಎಲ್ಲರೂ ಮತ್ತೆ ಇನ್ನೊಂದು ಬ್ರೇಕ್ ತೊಗೊಳ್ಳಿ, ನಾನು ಇನ್ನೊಂದು ಹೊಸ ಸಿಮ್ ಕಾರ್ಡ್ ತೊಗೊಂಡು ಬರ್ಬೇಕು, ಹ್ಯಾಂಡ್ ಸೆಟ್ ರೆಡಿ ಇದೆ, ಸೊ ತಗೊಂಡು ಬನ್ನಿ. ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದಗೆ ಒದ್ರಂತೆ ಚೊಂಬೋ ಚೊಂಬು ಚೊಂಬೋ ಚೊಂಬು.